ಶೃಂಗಾರವನದಲ್ಲಿ ಸಲ್ಲಾಪದಿನಲಿವ ಚೆಲುವಿನ ಲತೆ ಉತ್ತರೆ ಪ್ರಿಯ ಶೃಂಗಾರವನದಲ್ಲಿ ಸಲ್ಲಾಪದಿನಲಿವ ಚೆಲುವಿನ ಲತೆ ಕಾದಿದೆ ಬಾ ಮಧುವೈರಲು ಭ್ರಮರ ಪ್ರಾಣೇಶ್ವರಿ ಚೆಲುವೆ ಪರಾಗದ ವಧುವೆ ಚೆಲುವೆ ಪರಾಗದ ವಧುವೆ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುವ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುವ ಚೆಲುವೆ ಪರಾಗದ ವಧುವೆ ನಲ್ಲನ ಮನದೆಳೆವೆ ಕಣ್ಣೋಟಕ್ಕೆ ನಾ ಮನ ತೋಟಿಯೇನೆ ಪ್ರಾಣೇಶ್ವರಿ ಕುಡಿ ನೋಟದಲ್ಲಿ ನಲ್ಲನ ಮನದೆಳೆವೆ ಕಣ್ಣೋಟಕ್ಕೆ ನಾ ಮನ ತೋಟಿಯೇನೆ ವಿರಹದ ತಾಪವ ನೀಗಿಸು ಬಾಲಲನೆ ವಿರಹದ ತಾಪವ ನೀಗಿಸು ಬಾಲಲನೆ ಇನ್ನಿಯನ ಮನದಲ್ಲಿ ಅನುದಿನ ಬೆಳಗಲು ಪ್ರಾಣೇಶ್ವರಿ ಇನ್ನಿಯನ ಮನದಲ್ಲಿ ಅನುದಿನ ಬೆಳಗಲು ಚೆಲುವೆ ಪರಾಗದ ವಧುವೆ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲಲು ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲಲು ಚೆಲುವೆ ಪರಾಗದ ವಧುವೆ ವಧುವೆ ಪ್ರಾಣೇಶ್ವರಿ ಭ್ರಮರದ ಬರುವಿಗೆ ಬರುವನೆ ಕಾಣುವ ಪರಿಮಳ ತುಂಬಿದ ಸುಮಧುರ ಲತೆಯ ಭ್ರಮರದ ಬರುವಿಗೆ ಬರುವನೆ ಕಾಣುವ ಪರಿಮಳ ತುಂಬಿದ ಸುಮಧುರ ಲತೆಯ ಸರಸರಿ ಬಳ್ಳಿವ ಮೋಹನ ಕವಿಗೆ ಸರಸರಿ ಬಳ್ಳಿವ ಮೋಹನ ಕವಿಗೆ ಹಿರಿಯರ ಮನದಳು ಅನುದಿನ ಬೆಳಗುತ್ತ
ನಾನು ನನ್ನ ಹೃದಯದ ದೇವಿ ದರ್ಶನಕ್ಕಾಗಿ ಈ 4 ದಿವಸಗಳಿಂದಲೂ ಹಂಬಲಿಸುತ್ತಿರುವೆನು. ಈ ದಿನ ಅದು ಲಭಿಸಿತು ಪ್ರಿಯ. ಪ್ರಾಣೇಶ್ವರಿ, ನಿನ್ನ ದೇವನ ದರ್ಶನವನ್ನೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ಹೇಳು ಉತ್ತರ. ಪ್ರಾಣೇಶ್ವರ, ನಾನು ನನ್ನ ಸರ್ವಸ್ವವನ್ನೇ ನಿಮ್ಮದಾಗಿ ಕೊಟ್ಟಿರುವಾಗ ಇನ್ನು ನನ್ನದಾಗಿ ನೋಡಿದಿರುವುದು. ನಾನು ಕೇಳಿದ್ದು ಈ ನಿನ್ನ ಹೃದಯದ ಪ್ರೇಮ. ಅದು ಮೊದಲಿನಿಂದ ನಿಮ್ಮದೇ ಆಗಿರುವಾಗ ಪುನಃ ಕೊಡುವಾಗ ತಿಳಿದವಲ್ಲ ಪ್ರಾಣೇಶ್ವರ. ಪ್ರೇಯಸಿ, ಪ್ರಿಯತಮ, ಮನಸ್ಸಿಗೆ ಮೋದವನಿ ತಾರೆ, ಬಾದೆ ತುರೆ ಮನಸ್ಸಿಗೆ ಮೋದವನಿ ತಾರೆ, ಓ ಪ್ರಿಯ ನೀರೇ ಬಾದೆ ತುರೆ. ನನಗೆ ತಂದಿದೆ ಸುಖ ಶಾಂತಿ. ಪ್ರೇತಿ, ನಿನ್ನ ಮನದ ಮೈಕಾಂತಿ ನನಗೆ ತಂದಿದೆ ಸುಖ ಶಾಂತಿ, ಸುಖ ಶಾಂತಿ. ಕಾಮಿನಿ ಬಾಮಿನಿ, ಕಾಮಿನಿ ಬಾಮಿನಿ, ಪಾರಣಿ ಮೋಹಿನಿ, ಕಾಮಿನಿ ಬಾಮಿನಿ, ಓ ಪ್ರಿಯ ನೀರೇ ಬಾದೆ ತುರೆ ಮನಸ್ಸಿಗೆ ಮೋದವನಿ ತಾರೆ, ಓ ಪ್ರಿಯ ನೀರೇ ಬಾದೆ ತುರೆ. ಗಣೇಶ್ವರಿ, ಮೈ ಮಾಟ ನನಗೆ ತಂದಿದೆ ರಥದೂಟ. ನಿನ್ನ ಮನದ ಮೈ ಮಾಟ ಮನಕ್ಕೆ ತಂದಿದೆ ರಥದೂಟ. ಪ್ರೇಯತಿ ರೂಪತಿ, ಪ್ರೇಯತಿ ರೂಪತಿ, ವಾರಿಣಿ ಕಾಮಿನಿ ವಾಮಿನಿ, ಕಾಮಿನಿ, ಓ ಪ್ರಿಯ ನೀರೇ ಬಾದೆ ತುರೆ ಮನಸ್ಸಿಗೆ ಮೋದವನಿ ತಾರೆ, ಓ ಪ್ರಿಯ ನೀರೇ ಬಾದೆ ತುರೆ. ಪ್ರೇತಿ, ಸ್ವಾಗತ ಸುಸ್ವಾಗತ. ಪ್ರಿಯ ಪ್ರಾಣೇಶ್ವರ, ನಲ್ಲನೆ ನಿನ್ನ ನೋಡುತ್ತ ಪ್ರೀತಿಯ ಮಾತಾಡುತ್ತ, ನಲ್ಲನೆ ನಿನ್ನ ನೋಡುತ್ತ ಪ್ರೀತಿಯ ಮಾತಾಡುತ್ತ, ಸೀರೆಯ ಸುಖ ನೀಡುತ್ತ. ಸ್ವಾಗತ ಸುಸ್ವಾಗತ, ಸ್ವಾಗತ ಸುಸ್ವಾಗತ.
ಬಲ್ಲೆನು. ಆಹಾ ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮ ಪೂಜೆಯನ್ನು ಹೊಸದಾಗಿ ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ. ಉತ್ತರ ಹೌದೇ ಪ್ರಾಣೇಶ್ವರ? ಪ್ರಿಯತಮ ಅತ್ತ ನೋಡು, ಎಲ್ಲಿ ಸ್ವಾಮಿ? ವಸಂತದ ಬಳ್ಳಿಯು ದಿನ ದಿನವೂ ಹೊಸದಾದ ಹೂಗಳಿಂದ ವಿಶ್ವ ಸೃಷ್ಟಿಯನ್ನು ನೆಲೆಸುತ್ತಿರುವು. ಅದು ಅಲ್ಲದೆ ಸರ್ವಸಾಕ್ಷಿಯಾದ ಸೂರ್ಯದೇವನು ತನ್ನ ಪ್ರಕಾಶಮಾನದಿಂದ ಜಗತ್ತನ್ನು ದಿನ ದಿನವೂ ಹೊಸದಾಗಿ ಬೆಳಗುತ್ತಿರುವನು. ಹೌದಲ್ವೇ ಪ್ರಿಯ? ಪ್ರೇಮದ ವಿಚಾರವೂ ಹಾಗೆಯೇ. ಉತ್ತರ ಅದೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಆಹಾ ಸಮ್ಮಿಲನದಿಂದ ಪುನಃ ವಿರಹ, ವಿರಹ ಮತ್ತು ಸಮ್ಮಿಲನ ಉಭಯ ಭಾವ ಆಕರ್ಷಣ ವಿಕರ್ಷಣಗಳೇ ಪ್ರೇಮದ ಜೀವ. ಹೌದೇ ಪ್ರಾಣೇಶ್ವರ? ಹೃದಯೇಶ್ವರಿ, ದೇವ, ನಿನ್ನೆಯ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ನರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳಿತರಾಗಿರುವೆವು. ಇಂತಹ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ. ಉತ್ತರ ಸ್ವಾಮಿ, ದೇವರೇ ಪೂಜೆಯನ್ನು ಬಯಸಿದಾಗ ಬೆಕ್ಕರಾದ ನಾನು ನಿರಾಕರಿಸುವುದೇ? ಪ್ರಿಯ ಪ್ರಾಣೇಶ್ವರಿ, ಎಷ್ಟಾದರೂ ಪ್ರೇಮದ ವಿಷಯದಲ್ಲಿ ನಾವು ಮಹಾಪಂಡಿತರಲ್ಲವೇ? ಹೌದಲ್ಲವೇ? ಹೌದು. ತಮ್ಮ ಇಚ್ಛೆಯಂತೆ ನಾನು ನಡೆಯುವೆ. ಬನ್ನಿ ಪ್ರಿಯ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ದೇವ, ನಾನೇ ಆಯ್ದು ತಂದು ಹೂಗಳಿಂದ ಕಟ್ಟಿದ ಈ ಪುಷ್ಪ ಮಾಲಿಕೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಸನ್ನ ಆಗಬೇಕು. ತಿಳಿಯಿತು ಪ್ರಿಯ? ತಿಳಿಯಿತು ಪ್ರಿಯ. ತಿಳಿಯಿತು ಪ್ರಾಣೇಶ್ವರ? ತಿಳಿಯಿತು. ಏನು ತಿಳಿಯಿತು ಸ್ವಾಮಿ? ಭಕ್ತರಲ್ಲಿ ಪ್ರಸನ್ನ ಆಗಬೇಕೆಂಬುದಲ್ಲವೇ? ಹೌದು. ಮನಸೋತೆನು ನಿನಗೆ ಬಿಡುಮೋ ಪ್ರಿಯ ಬಾಬಣಿಗೆ ದೇವ ಬಿಡುಮೋ ಬಾಬಣಿಗೆ ಪ್ರಿಯ ಪ್ರಾಣೇಶ್ವರ ಸ್ವಾಮಿ ದೇವಿ, ಪ್ರಿಯತಮ ಪ್ರಿಯತಮೆ, ಮನಸೋತೆನು
ಬೇಸರವೇ ಸ್ವಾಮಿ? ಇಲ್ಲ ಇಲ್ಲ, ನಿಜವಾಗಿಯೂ ನಿಜವಾಗಿಯೂ ಸಂತೋಷವಾಗುತ್ತಿರುವುದೇ? ಹೌದು. ಎಷ್ಟು ಸಂತೋಷವಾಗುತ್ತಿರುವುದು ಪ್ರಿಯ? ಬಹಳ ಸಂತೋಷವಾಗುತ್ತಿದೆ. ಬಹಳ ಸಂತೋಷವಾಗುತ್ತಿರುವುದೇ? ಪ್ರಾಣೇಶ್ವರಿ, ದೇವರು ಪ್ರಸನ್ನನಾಗಿ ತನ್ನ ಪಾರ್ಶ್ವದಲ್ಲಿಯೇ ಪೀಠ ಕೊಟ್ಟಿರನು. ಬಾ ಪ್ರೇಯಸಿ, ಕುಳಿತುಕೋ. ಪ್ರಾಣೇಶ್ವರ, ಇದೇನು ಇಂತಹ ಮುಖಭಂಗಿ? ನನ್ನಿಂದೇನಾದ್ರೂ ಅಪರಾಧವಾಯಿತೆ? ಪ್ರಾಣೇಶ್ವರಿ, ಸುಖ ಸವಿ ಪ್ರೇಮ ಬನದ ಕೋಗಿಲೆ. ಪ್ರಾಣೇಶ್ವರಿ, ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಮುಖನಸು ನಾಚಿನಲ್ಲಿವ ಚಂಚಲೆ, ಸಕನ ನಿನ್ನ ತೋಳಿಂದ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಮುಖನಸು ನಾಚಿನಲ್ಲಿವ ಚಂಚಲೆ, ಸಕನ ನಿನ್ನ ತೋಳಿಂದ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಚಂಚಲೆ, ತೋಳಿಂದ ನಾ ಬಳಸಲೆ. ಪ್ರಿಯ, ಪ್ರಾಣೇಶ್ವರ, ನಾಯಿ ರೂಪಕ್ಕೆ ಮನವು ತಾತೋತಿದೆ. ಪ್ರಾಣೇಶ್ವರಿ, ಒಳ್ಳೆವ ಕಣ್ಣೋಟಕ್ಕೆ ಹೃದಯ ತಾಹಿಗಿದೆ. ಹೂವು ಮುಡಿದು ತೂಗಿ ಜಡೆಯು, ಹೂವು ಮುಡಿದು ತೂಗಿ ಜಡೆಯು ಬಾಗಿ ಬಳುಕುತ್ತಿದೆ. ನಾ ತಾಳೆ ವಿರಹ ಬಾಸನಿಹಕ್ಕೆ, ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಮುಖನಸು ನಾಚಿ ನಗುವ ಚಂಚಲೆ, ಸಕನ ನಿನ್ನ ತೋಳಿಂದ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಚಂಚಲೆ, ತೋಳಿಂದ ನಾ ಬಳಸಲೆ. ಪ್ರಾಣೇಶ್ವರಿ, ನಿಮ್ಮ ಇರುವಗೆ ಮನವು ತಾಕುತ್ತಿದೆ. ಹೊಳೆವ ಕಣ್ಣೋಟಕ್ಕೆ ಕನವು ತಾಕುತ್ತಿದೆ. ನಿಮ್ಮ ಇರುವಗೆ ಮನವು ತಾಕುತ್ತಿದೆ. ಹೊಳೆವ ಕಣ್ಣೋಟಕ್ಕೆ ಕನವು ತಾಕುತ್ತಿದೆ. ನಿಮ್ಮ ನಗುವು ನನ್ನ ಮನವ ನಿಮ್ಮ ನಗುವು ನನ್ನ ಮನವ ಕಾಡಿಗೆ ನಗುತ್ತಿದೆ. ನಾ ತಾಳೆ ವಿರಹ ಬಾಸನಿಹಕ್ಕೆ, ಸುಖ ಸವಿ ಪ್ರೇಮ ಬನದ ಚಂದಿರ, ಮುಖನಸು ನಾಚಿ ನಗುವ ಸುಂದರ, ಸಖಿಗಾನಂದ ನೀಡುವ ಗುಣಸಾಗರ. ಸುಖ ಸವಿ ಪ್ರೇಮ ಬನದ ಚಂದಿರ, ಸುಂದರ, ಆನಂದ ಗುಣಸಾಗರ. ಪ್ರಾಣೇಶ್ವರಿ, ಈ ದಿನ ನಾನು ಯುದ್ಧದಲ್ಲಿ ಒಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಆದರೆ ಈ ನಿನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸಲು ಸಮಯವಿಲ್ಲ. ಏನು ಮಾಡಲಿ ಉತ್ತರ? ಪ್ರಾಣೇಶ್ವರ, ಈ 4 ದಿವಸಗಳಿಂದಲೂ ಯುದ್ಧದಲ್ಲಿ ನಿರತರಾಗಿರುವರಿ. ಈ ದಿನವಾದರೂ ನನ್ನೊಂದಿಗೆ ಕಾಲವನ್ನು ಕಳೆಯಬಾರದೆ? ಪ್ರಾಣೇಶ್ವರಿ,
ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ನಾನಿಂದು ಯುದ್ಧ ಭೂಮಿಗೆ ತೆರಳುತ್ತಿರುವೆನು. ಆದ್ದರಿಂದ ನಿನ್ನನ್ನು ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ಸಮಯವಿಲ್ಲ. ಏನು ಮಾಡಲಿ ಉತ್ತರ? ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನ ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯ ವಿವಾಹ ಕಾಲದಲ್ಲಿ ಬಲರಾಮನನ್ನು ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದಂತೆ ಈಗ ನಾನು ನಿಮಗೆ ಸಹಾಯಕಳಾಗೇನು? ಪ್ರಾಣೇಶ್ವರಿ, ಆ ದಿನ ತಾಯಿಯವರು ಉಪಾಯವಿಲ್ಲದೆ ಅಸ್ತ್ರಧಾರಣೆಯನ್ನು ಮಾಡಬೇಕಾಯಿತು. ಆದರೆ ಈ ಯುದ್ಧ ಭೂಮಿಯು ಸ್ತ್ರೀಯರಿಗೆ ಉಚಿತವಾದ ಕಾರ್ಯವಲ್ಲ. ಪ್ರಾಣೇಶ್ವರಿ, ಇದೇನು ಸ್ವಾಮಿ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದು ಬಾರಿ ಎದೆಯಿರಿಸಿ ನೋಡಲೇ? ಓಹೋ, ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರಿದು ತಂದ ಹೂಗಳನ್ನು ಎದೆಯೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಓಡು. ಮನ್ಮನ ಸಾಯಿನಿ, ಬಾ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು. ಅಬ್ಬಬ್ಬಾ, ಒಂದೇ ಉಸಿನಲ್ಲಿ ಅದೆಷ್ಟೊಂದು ಪ್ರೇಮದ ಮಾತುಗಳು. ಸಾಕಿ ವಿನೋದ ಸರೋಜಾನನ, ನಾ ಬಲ್ಲೆನು ನಿನ್ನ ಪ್ರೇಮಾಸನ, ಪ್ರೇಮಾಸನ, ಪ್ರೇಮಾಸನ. ಸಾಕಿ ವಿನೋದ ಸರೋಜಾನನ, ನಾ ಬಲ್ಲೆನು ನಿನ್ನ ಪ್ರೇಮಾಸನ, ಪ್ರೇಮಾಸನ, ಪ್ರೇಮಾಸನ. ಏಕಾಂಗಿಯಾಗಿ ಕಾಂತೆಗನಿಗೆ ಹೋಗಲ್ಕದೆಂದಿದೆಯೋ ಕಾಣಿನ. ಏಕಾಂಗಿಯಾಗಿ ಕಾಂತೆಗನಿಗೆ ಹೋಗಲ್ಕದೆಂದಿದೆಯೋ ಕಾಣಿನ. ಸಾಕಿ ವಿನೋದ ಸರೋಜಾನನ, ನಾವೆಲ್ಲೆವು ನಿನ್ನ ಪ್ರೇಮಾಸನ, ಪ್ರೇಮಾಸನ, ಪ್ರೇಮಾಸನ. ನೀರಜನಿದ್ರೆ ವೃತ ಕೋಪವೇ, ಆನಂದವ ಬಿರೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ಪ್ರಾಣೇಶ್ವರಿ, ಕಾರುಣ್ಯಶೀಲೆ ಕೋಮಲ ಬಾಲೆ, ಸಂಗ್ರಾಮಕ್ಕೆಂತಹ ನೀ ಹೋಗುವೆ. ಪ್ರಾಣೇಶ್ವರಿ, ತಾರುಣ್ಯಶೀಲೆ ಕೋಮಲ ಬಾಲೆ, ಸಂಗ್ರಾಮಕ್ಕೆಂತಹ ನೀ ಹೋಗುವೆ. ನೀರಜ ನೇತ್ರೆ ವೃತ ಕೋಪವೇ, ಆನಂದವ ಬೀರೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ನಾರಿಯ ಕೋಪ ತಾಳಿರೆ ರೋಪ, ಸಂತಾನದೊಳೆನ್ನ ಚಾತುರ್ಯ ತೋರಿ. ಸಂತಾನದೊಳೆನ್ನ ಚಾತುರ್ಯ ತೋರಿ. ವೀರಸತಿ, ವೀರಸತಿ, ವೀರಸತಿ ಎಂದಿಗ ನಾ ಕೊಡುವೆ. ಸಾಕಿ ವಿನೋದ ಸರೋಜಾನನ, ನಾ ಬಲ್ಲೆನು ನಿನ್ನ ಪ್ರೇಮಾಸನ, ಪ್ರೇಮಾಸನ, ಪ್ರೇಮಾಸನ. ಮಾನಿನಿ ಕೋಪ ಸಾಗಿದ ರೂಪ. ಪ್ರಾಣೇಶ್ವರಿ, ಮಾನಿನಿ ಕೋಪ ಸಾಗಿದ ರೂಪ, ತಾರುಣ್ಯ ಸಂಪನ್ನೆ ಲಾವಣ್ಯ ವೀರೆ, ತಾರುಣ್ಯ ಸಂಪನ್ನೆ ಲಾವಣ್ಯ ವೀರೆ. ವೀರಸತಿ, ವೀರಸತಿ, ವೀರಸತಿ ಎಂದಿಗ ರಾರಾಧಿತೆ. ನೀರಜ ನೇತ್ರೆ ವೃತ ಕೋಪವೇ, ಆನಂದವ ಬೀರೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ಪ್ರಾಣೇಶ್ವರಿ, ಪ್ರಾಣೇಶ್ವರಿ, ಇದು ಉಪವಾಸದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಬಂದೊದಗಿರುವುದು. ಈಗಲೂ ನೀನು ನಗುತ್ತಿರುವೆ. ಒಂದು ವೇಳೆ ಪ್ರಪಂಚದಲ್ಲಿ ಸೃಷ್ಟಿಕರ್ತರು ಇಬ್ಬರೆಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ, ಹಾಸ್ಯಪ್ರಿಯೆ ಗಾನಮಹಿಯಾದ ಈ ನನ್ನ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದೆ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳಿದೆ. ಒಬ್ಬನಾದ ವಿಧಾತನು
ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯಾದ ಗಾಂಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವಿ. ಈಗ ವೀರಪತ್ನಿಯಾದ ವೀರಾಂಗಿನಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡಬೇಕು. ಹೋಗು ತನ್ನ ವೀರ, ಯುದ್ಧವು ನಿನ್ನ ಕ್ಷತ್ರಿಯನ ಧರ್ಮ. ನೀವು ಆ ಧರ್ಮವನ್ನು ಪಾಲನೆ ಮಾಡಬೇಕಲ್ಲವೇ ಪ್ರಿಯ? ಪ್ರಾಣೇಶ್ವರಿ, ನಾನು ನೋಡುತ್ತಿರುವುದೇನನ್ನ ಈಶ್ವರ, ಸ್ವರ್ಣದ ಪುತ್ತಲೆಯಲ್ಲಿ ಶರೀರದ ಮಾರ್ಧವ, ಇಹ ಸಂಪಿಗೆಯ ಮಧ್ಯದಲ್ಲಿ ಮಲ್ಲಿಗೆಯ ಮಾಧುರ್ಯ, ಇಹ ಸಂಸಾರ ದುಃಖ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯ. ಹೌದೇ ಪ್ರಿಯ? ಆರ್ಯಾವರ್ತದಲ್ಲಿ ನೀನು ನಾರೀ ರತ್ನಳು, ನೀವು ಕ್ಷತ್ರಿಯ ರತ್ನರು. ಯುದ್ಧವು ನಿಮ್ಮ ಗೌರವ, ಕೀರ್ತಿ, ಸಂಪತ್ತಲ್ಲವೇ ಪ್ರಿಯ? ಪ್ರಾಣೇಶ್ವರಿ, ನಿನಗಾವ ಗೌರವವಿಲ್ಲವೂ ಉತ್ತರ. ಈ ದಿನ ಎಷ್ಟೊಂದು ಜನ ವೀರ ಮಾತೆಯರು, ವೀರ ಪತ್ನಿಯರು ತಮ್ಮ ಹೃದಯದ ದುಃಖಾವೇಗವನ್ನ ಹೃದಯದಲ್ಲಿ ಅಡಗಿಸಿಟ್ಟುಕೊಂಡು ತಮ್ಮ ಪತಿ ಪುತ್ರರನ್ನು ಯುದ್ಧ ಭೂಮಿಗೆ ಬೀಳ್ಕೊಡುತ್ತಿರುವರು. ಅವರಿಗಾವ ಗೌರವವಿಲ್ಲವೂ ಉತ್ತರ. ಪ್ರಾಣೇಶ್ವರಿ, ಕನ್ನದೊಳಗೆ ಹೊಸ ಮೈ ತಿಳಿಯೇ ಆ ಮೈ ತಿಳಿಯೊಳಗೆ ಹೊಸ ಕನಸೆ, ಕನಸೋ ನನಸೋ ವೈಷ್ಣವ ಮಾಯೆಯೋ ತಿಳಿದೆ ತಿಳಿದೆ ತಿಳಿಯದ ಅಯೋಮಯದಳು, ತಿಳಿದೋ ತಿಳಿಯದೋ ಅಯೋಮಯದಳು, ನೀನೇ ನನ್ನನ್ನು ನೆನೆಸುತ್ತಿರೆ, ನೀನೇ ನನ್ನನ್ನು ಸ್ಮರಿಸುತ್ತಿರೆ, ನೀನೇ ನನ್ನಿ ಮನದೋಳೆಲೆ ಹೃದಯವ ಕಳವಳ ಪಡಿಸುತ್ತಿರೆ, ನೀನಹುದೇ. ಪ್ರಾಣೇಶ್ವರಿ, ಪ್ರಾಣೇಶ್ವರಿ, ಬಳಿ ಬಾರ ಪ್ರಿಯತಮ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ಚೆನ್ನಾರ ಚೆಲುವ ಬಾರ ಕಣ್ಣಾಸಿ ತುಂಬಿ ತಾರ, ಚೆನ್ನಾರ ಚೆಲುವ ಬಾರ ಕಣ್ಣಾಸಿ ತುಂಬಿ ತಾರ, ವಿಮೋದ ವಿನೋದ ಮನ ಕಾಮೋದ ಬಾರ ಪ್ರಿಯತಮ, ಬಳಿ ಬಾರ ಪ್ರಿಯತಮ.
ಕಾದಾಡುತ್ತಾ ಸ್ವಾಮಿ ಮಡಿದಾಗ ಆತನ ಗೌರವದಿಂದ ದರ್ಪಿತಳಾದ ಮಡಿದ ಯಾರು? ಶತ್ರುವಿನ ಮಧ್ಯದಲ್ಲಿ ಪುತ್ರನ ಸಾಹಸವನ್ನು ನೀನು ಕೇಳಿ ಆನಂದ ಭಾಷೆಯನ್ನು ಸುರಿಸದ ಮಾತು ಯಾರು? ಪುರುಷನ ಗೌರವವೇ ನಾರಿ ಗೌರವ, ಜೀವನ ಸರಸುವುದಲ್ಲವೇ ಪ್ರಿಯ? ಪ್ರಾಣೇಶ್ವರಿ, ಹಾಗಾದರೆ ನಾನು ಯುದ್ಧರಂಗಕ್ಕೆ ಹೋದಾಗ ಸ್ವಲ್ಪವೂ ದುಃಖಿಸುವುದಿಲ್ಲವೇ ಉತ್ತರ? ಅಳುವುದಿಲ್ಲ ಪ್ರಭು. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ದೊಡ್ಡ ಕಮ್ಮನಿಯು ಈ ಭೂಮಿಯಲ್ಲಿ ಬಿದ್ದರು ನನ್ನ ಕೈಯಾಲ ನಿಮ್ಮ ಚರಣದಲ್ಲಿ ಅರ್ಪಿಸಿ ಉತ್ತರೆಯು ವೀರಸತಿ ಪತಿ ಆಜ್ಞೆಗಳಿಗೆ ದೇವರಾಜ್ಞೆ ಅಂತಲವೇ ಪ್ರಿಯ? ವಸಂತನಾಗಮಕ್ಕೆ ಕೋಗಿಲೆ ಗಾಯನವೋ, ಕೋಗಿಲೆ ಗಾಯನಕ್ಕೆ ವಸಂತನಾಗಮವೋ. ಪ್ರಾಣೇಶ್ವರಿ, ವಸಂತನಾಗಮಕ್ಕೆ ಕೋಗಿಲೆ ಗಾಯನವೋ, ಕೋಗಿಲೆ ಗಾಯನಕ್ಕೆ ವಸಂತನಾಗಮವೋ. ನಾನೇ ವಸಂತ, ನೀನೆ ಕೋಗಿಲೆ, ನೀನೆ ಕೋಗಿಲೆ, ನಾನೇ ವಸಂತ. ಲಾ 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 ಲಾ. ಜಾರಿ ಜಾರಿ ಜಲಪಾತವಾಗಿ ಧುಮುಕಿ ಜಲಕನ್ಯೆ ರೂಪ ನೀ ಬಂದರೆ, ಮುಗಿಲಿಂದ ಜಾರಿ ಜಾರಿ ಜಲಪಾತವಾಗಿ ಧುಮುಕಿ ಜಲಕನ್ಯೆ ರೂಪದಿ ನೀ ಬಂದರೆ, ಆರೋಹಣ ಅವರೋಹಣ ಈ ಪ್ರೇಮದ ಲಿಂಗನ, ಆರೋಹಣ ಅವರೋಹಣ ಈ ಪ್ರೇಮದ ಆಲಿಂಗನ. ನನ್ನ ಸೇರಲು ನೀನು ಬಂದೆಯ, ನಿನ್ನ ಸೇರಲು ನಾನು ಬಂದೆನು. ವಸಂತನಾಗಮಕ್ಕೆ ಕೋಗಿಲೆ ಗಾಯನವೋ, ಕೋಗಿಲೆ ಗಾಯನಕ್ಕೆ ವಸಂತನಾಗಮವೋ. ನಾನು ವಸಂತ, ನೀನೆ ಕೋಗಿಲೆ, ನಾನು ವಸಂತ. ಲಾ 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 ಲಾ. ಪ್ರಾಣೇಶ್ವರಿ, ಪ್ರಾಣೇಶ್ವರಿ, ನಿನ್ನ ಸೇರಲು ಕಾಣಿಸ್ತೀರಾ? ಪ್ರಾಣೇಶ್ವರಿ, ನಿನ್ನ ಸೇರಲು ಭಾವತರಂಗದ
ಧನಂಜಯ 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 ನನ್ನ ಪ್ರಾಣ ಪ್ರಿಯ ವೀಕ್ಷಿಸಿದೆಯ ರಣಭೂಮಿಯ ವೀಕ್ಷಿಸಿದೆಯ ರಣಭೂಮಿಯ ಕುರುಕ್ಷೇತ್ರದ ಸಮರಾಂಗಣದಿ ಗೆಲುವಿನ ಗುರಿಯನ್ನು ನಿರೀಕ್ಷಿಸಿ ನೆರೆದಿದೆ ಸೈನ್ಯದ ಮಹಾಪೂರ ನೆರೆದಿದೆ ಸೈನ್ಯದ ಮಹಾಪೂರ ಜಯ ಬಗಳಿಸಿದೊಡೆ ನೀನೆ ಧನ್ಯ ಜಯ ಬಗಳಿಸಿದೊಡೆ ನೀನೆ ಧನ್ಯ ಧನಂಜಯ ಧನಂಜಯ ಶ್ವೇತವಸ್ತ್ರಧಾರಿ ಭೀಷ್ಮ ಪಿತಾಮಹರು ಶ್ವೇತವಸ್ತ್ರಧರಿ ಭೀಷ್ಮ ಪಿತಾಮಹ ತದರೂಢರಾಜುಯ ದಾಟಿಯ ನೋಡು ಶ್ವೇತವಸ್ತ್ರಧರಿ ಭೀಷ್ಮ ಪಿತಾಮಹ ತದರೂಢರಾಗಿಯ ದಾಟಿಯ ನೋಡು ತ್ರಿಜಗವೇ ಬಲ್ಲದು ನಿಜ ಸ್ಥಿತಿಯ ಅಜಾನುಬಾಹು ಭುಜ ಬಲಾಢ್ಯನು ಅಜಾನುಬಾಹು ಭುಜ ಬಲಾಢ್ಯನು ತ್ರಿಜಗವೇ ಬಲ್ಲದು ನಿಜ ಸ್ಥಿತಿಯ ಹನ್ನೊಂದಕ್ಷೋ ಎಣ್ಣಿ ಸೈನ್ಯದ ಮುಂದಾಳತ್ವವನ್ನು ವಹಿಸಿರೆ ಹನ್ನೊಂದಕ್ಷೋ ಎಣ್ಣಿ ಸೈನ್ಯದ ಮುಂದಾಳತ್ವವನ್ನು ವಹಿಸಿರೆ ಇಂದವರನ್ನು ಗೆದ್ದು ವಿಜಯ ಸಾಧಿತು ಇಂದು ಅವರನ್ನು ಗೆದ್ದು ವಿಜಯ ಸಾಧಿತು ಧನಂಜಯ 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 ನನ್ನ ಪ್ರಾಣ ಪ್ರಿಯ ವೀಕ್ಷಿಸಿದೆಯ ರಣಭೂಮಿಯ ವೀಕ್ಷಿಸಿದೆಯ ರಣಭೂಮಿಯ ಕುರುಕ್ಷೇತ್ರದ ಸಮರಾಂಗಣದಿ ಗೆಲುವಿನ ಗುರಿಯನ್ನು ನಿರೀಕ್ಷಿಸಿ ನೆರೆದಿದೆ ಸೈನ್ಯದ ಮಹಾಪೂರ ನೆರೆದಿದೆ ಸೈನ್ಯದ ಮಹಾಪೂರ ಜಯ ಬಗಳಿಸಿದೊಡೆ ನೀನೆ ಧನ್ಯ ಧನಂಜಯ ಧನಂಜಯ ಅರ್ಜುನ ವಾಸುದೇವ ಅತ್ತ ನೋಡು ಕೌರವೇಶ್ವರನ ಶಿಬಿರವನ್ನೇ ವಾಸುದೇವ ಉಭಯ ಸೈನ್ಯಗಳ ನಡುವೆ ರಥವನ್ನು ನಿಲ್ಲಿಸಿ ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕೌರವ ವೀರರನ್ನೊಂದು ಸಾರಿ ನೋಡುವೆನು. ದುರ್ಯೋಧನನ ಪರ ನಿಂತ ಕ್ಷತ್ರಿಯ ಯೋಧರನ್ನು ನನಗೊಮ್ಮೆ ತೋರಿಸು ದೇವ. ನೀನ್ ಇಚ್ಛೆ ಅಂತೆ ಅರ್ಜುನ. ಅರ್ಜುನ ವಾಸುದೇವ ಅಲ್ಲಿ ನೋಡು, ಕೌರವರ ಚದುರಂಗಶ್ವದಳ ಸೈನ್ಯವು ಉಕ್ಕಿ ಬರುತ್ತುವ ಸಾಗರದಂತೆ ಕಾಣುತ್ತಿರುವುದು. ಆ ನಿನ್ನ ಪೂಜ್ಯ ಪಿತಾಮಹನು ಮೊದಲು ಯುದ್ಧವನ್ನು ಆರಂಭಿಸುವ ಮೊದಲು ಆತನಿಗೆ ವಂದಿಸು. ಆಜ್ಞೆ ಮಾಧವ. ಕುರು ಪಿತಾಮಹ, ಈಗೋ ನಿನಗೆ ವಂದಿಸುವೆ. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ಹೇಳಬಲ್ಲದಾದರೆ, ಆಹಾ, ಇದೇನಿದು? ಅರ್ಜುನನ ಪತನವೇ ಅಥವಾ ಉತ್ಥಾನವೇ? ಏಕಿದು ಅರ್ಜುನ? ಏನಾಯಿತು? ಏನು ಹೇಳಲಿ? ಏನು ಹೇಳಲಿ ವಾಸುದೇವ? ಅರ್ಜುನ, ದೇವಾ ಮಾಧವ ಸಮರ ಬೇಡವೇ ಬೇಡುವೆ
ವಾಸುದೇವ, ಅರ್ಜುನ, ಅಂಗ ಪ್ರತ್ಯಂಗಗಳಲ್ಲಿಯೂ ದಾರುಣ ಜ್ವಾಲೆ. ಬೇಸಿಗೆ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು, ನಾಲಿಗೆಯು ಒಣಗುತ್ತಿರುವುದು, ವಾಕ್ಸ್ಫೂರ್ತಿ ಇಲ್ಲ, ಕೈಕಾಲುಗಳು ಕಂಪಿಸುತ್ತಿರುವು, ಗಾಂಡೀವವು ಕೈ ಕಳಚಿತ್ತು. ಇದೇನಿದು ನಾನು ನೋಡುತ್ತಿರುವುದೇ? ಇವರೆಲ್ಲರೂ ನನ್ನ ಬಂಧು ಮಿತ್ರರು, ಗುರು ಹಿರಿಯರು. ಗುರು ಹಿಂಸೆಗೆ ಕೈ ಹಾಕಲಾರೆನು. ರಥವನ್ನು ಹಿಂದಿರುಗಿಸಿ, ನನಗೆ ಈ ಯುದ್ಧವು ಬೇಡವೇ ಬೇಡ. ಅರ್ಜುನ, ವಾಸುದೇವ, ಇದೇನು ಈ ರೀತಿ? ಇಂಥ ವಿಶ್ವ ಸಂದಿಗ್ಧದಲ್ಲಿ ಕುಶ್ಮಲ ಭಾವವು ಹೇಗೆ ಉಂಟಾಯಿತು? ವಾಸುದೇವ, ಕುರು ಸೈನ್ಯದ ಕಡೆ ಒಮ್ಮೆ ದೃಷ್ಟಿಸಿ ನೋಡು. ಭೀಷ್ಮನು ನಮ್ಮ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣರು ನಮಗೆ ಅಸ್ತ್ರ ಶಿಕ್ಷಣ ಕೊಟ್ಟ ಗುರು. ಇವರುಗಳ ಮೇಲೆ ಬಾಣ ಕೊಡುವುದೇ? ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವು. ಸ್ವಜನ ವಧೆಯು ನನಗೆ ಸಮ್ಮತವಿಲ್ಲ ದೇವ. ಯಾರನ್ನು ಯಾರು ವಧಿಸುವುದು ಅರ್ಜುನ? ಅಳಿದುಳಿದ ಆತ್ಮವನ್ನು ವಧಿಸುವುದು ಅಸಂಭವ. ಯುದ್ಧಕ್ಕೆ ಸಿದ್ಧನಾಗು. ವಾಸುದೇವ, ಯುದ್ಧದ ಹೆಸರೆತ್ತಿದೊಡೆ ನನ್ನ ಹೃದಯವು ಕಂಪಿಸತೊಡಗುವುದು. ಹೇಳು, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ಯಾವ ಧರ್ಮವಿಲ್ಲವೇ? ಅರ್ಜುನ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮಾವಲಂಬನೆಯು ಅನರ್ಥಕ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ಈ ಯುದ್ಧದಿಂದ ನಿರತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದಂತಾಗುವುದು, ಪಾಪಕ್ಕೆ ಗುರಿವಾಗುವೆ. ಅಜ್ಞಾನದಿಂದ ಕರ್ಮಭ್ರಷ್ಟನಾಗಬೇಡ ಅರ್ಜುನ, ವಾಸುದೇವನಾಗಬೇಡ. ವಾಸುದೇವ, ಈ ಯುದ್ಧದಲ್ಲಿ ನನ್ನ ನಿರ್ದಿಷ್ಟ ಕರ್ಮವೇನು? ಧರ್ಮ ರಕ್ಷಣೆಯೋ ಅಥವಾ ಧರ್ಮ ನಾಶವೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ದೇವ. ಅರ್ಜುನ, ಕರ್ಮವು ಮಾನವ ಜೀವನದ ರಾಜಮಾರ್ಗ. ಆಸ್ತಗಳನ್ನು ತ್ಯಜಿಸಿ ಧರಿಸು ಧರ್ಮಯೋಗಿಯನ್ನು. ಇಹದಲ್ಲಿ ಕೀರ್ತಿಯನ್ನು, ಪರಗದಲ್ಲಿ ಸ್ವರ್ಗವನ್ನು ಪಡೆಯುವೆ. ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಪ್ರಸ್ತುತ ಹೆಜ್ಜೆಯನ್ನು ಎಚ್ಚರಿಸಿಕೊಳ್ಳುತ್ತಿರುವ ನೀನು ಯಾರು? ಏ ಕರ್ಮಯೋಗಿನ್, ಇಹ ಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು ದೇವ? ಅರ್ಜುನ, ವಾಸುದೇವ, ನಾವಿಬ್ಬರು ಅನೇಕ ಸಾರಿ ಜನಿಸಿವೆವು, ಮುಂದೆಯೂ ಜನಿಸುವೆವು. ಯುದ್ಧವು ಕ್ಷತ್ರಿಯನ ಧರ್ಮ. ವಾಸುದೇವ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸು ಮಹಾಮೇಮ, ಉತ್ತರವನ್ನು ಕರುಣಿಸು. ಅರ್ಜುನ, ನಾನು ವಾಯದಲ್ಲಿ ದರಿದ್ರಿ ಎನಿಸಿ ಸರ್ವ ಪ್ರಪಂಚವನ್ನು ಬೆಳಗುವೆನು. ವಿಭೂತಿಗಳು ಅಗಣ್ಯ ಅನಂತ ಅಗೋದ. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು. ಹೇ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡುದೇವ. ಕರಾಳ ಕಾಲಸ್ವರೂಪನು ನಾನು ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಸಮಸ್ತ ಯೋಧರನ್ನು ಒಂದೇ ಸಾರಿಗೆ ಆಪೋಷಣ ಮಾಡಿ ನನ್ನ ಉದರದಲ್ಲಿ ತಿಳಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ನನ್ನ ಸಹಾಯಕನಾಗು. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಹೊಂದುವೆ. ಆಜ್ಞೆ ಮಾಧವ. ಎಂತಹ ಭಯಾನಕ ರೂಪವಿದೆ, ಮಾನವ ಕಣ್ಣುಗಳಿಂದ ಇದನ್ನು ನೋಡಲಾಗದು. ವಾಸುದೇವ, ನಾರಾಯಣ ಹರಿ ಶೌರಿ ಮುರಾರಿ, ನಾರಾಯಣ ಹರಿ ಶೌರಿ ಮುರಾರಿ, ನೀನೇ ನನ್ನ ಪ್ರಾಣ ಸಖ. ಈ ಘೋರ ರೂಪವು ಭಾರಿ ಭಯಾನಕ, ನಾ ನೋಡಲಾರೆನು ಪ್ರಭುವೇ. ಈ ಘೋರ ರೂಪವು ಭಾರಿ ಭಯಾನಕ, ನಾ ನೋಡಲಾರೆನು ಪ್ರಭುವೇ. ಧಾರಣ ಮಾಡು ಸೌಮ್ಯ ರೂಪವ, ಧಾರಣ ಮಾಡು ಸೌಮ್ಯ ರೂಪವ, ನಾರಾಯಣ ಹರಿ ಶೌರಿ ಮುರಾರಿ, ನಾರಾಯಣ ಹರಿ ಶೌರಿ ಮುರಾರಿ, ನೀನೇ ನನ್ನ ಪ್ರಾಣ ಸಖ. ಪಕ್ಷಿಗಳಿಂದ ವೀಕ್ಷಿಸಲಾರಿನ ಮಾಧವ,
ಸಾಕ್ಷಾತ್ ದಶ ಅವತಾರವ ಪಕ್ಷಿಗಳಿಂದ ವೀಕ್ಷಿಸಲ ನಿನ್ನ ಮಾಧವ ನಿನ್ನ ಸಾಕ್ಷಾತ್ ದಶ ಅವತಾರವ ಲಕ್ಷೋಪಲಕ್ಷ ರಾಕ್ಷಸರನ್ನು ನೀ ಶಿಕ್ಷಿಸಿದಂತಹ ದಕ್ಷತೆಗೆ ಈ ವಿಶ್ವರೂಪವೇ ಸಾಕ್ಷಿ ಪ್ರಭು ಲಕ್ಷೋಪಲಕ್ಷ ರಾಕ್ಷಸರನ್ನು ನೀ ಶಿಕ್ಷಿಸಿದಂತಹ ದಕ್ಷತೆಗೆ ಈ ವಿಶ್ವರೂಪವೇ ಸಾಕ್ಷಿ ಪ್ರಭು ಪಕ್ಷಿವಾಹನ ಲಕ್ಷ್ಮೀಶ ನಿನ್ನ ಚರಣದಾಸರನು ರಚಿಸೋ ಪಕ್ಷಿವಾಹನ ಲಕ್ಷ್ಮೀಶ ನಿನ್ನ ಚರಣದಾಸರನು ರಕ್ಷಿಸೋ. ಇದೆಂತಹ ಭಯಾನಕ ರೂಪವಿದೆ. ಮಾನವನ ಕಣ್ಣುಗಳಿಂದ ಇದನ್ನು ನೋಡಲಾರು. ವಾಕ್ಸ್ಫೂರ್ತಿ ಇಲ್ಲ, ಕೈಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ. ಹೇ ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಭಕ್ತ ಪರಾಧೀನ ನಿನ್ನ ಸುಮಧುರವಾದ ಮಂದಹಾಸವನ್ನೂ ತೋರಿಸು ದೇವ. ಭಯನ್ನು ಬಿಡು ಪ್ರಾಣಸಕ, ಗದಾಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಆಜ್ಞೆ ಮಾಧವ. ಯಥಾ ಹಿ ಧರ್ಮಸ್ಯ ಯಥಾ ಹಿ ಧರ್ಮಸ್ಯ ಯಥಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ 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 ತದಾತ್ಮಾನಂ ಸೃಜಮ್ಯಹಂ ಪರಿತ್ರಾಣಾಯ ಸಾಧೂನಾ ಪರಿತ್ರಾಣಾಯ ಸಾಧೂನಾ ಪರಿತ್ರಾಣಾಯ ಸಾಧೂನಾ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಧರ್ಮ ಸಂಸ್ಥಾಪನಾರ್ಥಾಯ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ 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 ಯುಗೇ. ಭೀಮಸೇನ, ಈ ದುರ್ಯೋಧನನು ಈ ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತಿರುವನು. ಎಲ್ಲಿ ಆತ ಹೊರಗೆ ಬರುವಷ್ಟು ಜೋರಾಗಿ ಕೂಗು. ಎಲೆಯಲವೋ ದುರ್ಯೋಧನ, ಕುರುಕುಲದ ಕಳಂಕ ಸ್ವರೂಪನೇ, ಛಲವಿದ್ದರೆ ಎದ್ದು ಹೊರಗೆ ಬಾ. ಮದಂದ, ಯಾರೊಡನೆ ಯುದ್ಧ ಮಾಡುವುದು ಅಸಾಧ್ಯವೋ ಅವನೇ ದುರ್ಯೋಧನ. ಇಂಥ ದೊಡ್ಡ ಹೆಸರನ್ನೇ ಪಡೆದ ನೀನು ಅಪಮಾನ ಎಂಬ ಕೆಸರಿನಲ್ಲಿ ಏಕೆ ಬಿದ್ದು ಹೊರಳಾಡುತ್ತಿರುವೆಯೋ? ಛಲವಿದ್ದರೆ ಎದ್ದು ಹೊರಗೆ ಬಾ. ತಡೆ, ನಿನ್ನ ನಾಲಿಗೆಯನ್ನು ತಡೆ, ಯುದ್ಧಕ್ಕೆ ಸಿದ್ಧನಾಗು. ಇದು ಯುದ್ಧಕ್ಕೆ ಸಿದ್ಧನಾಗು.
ವಿಶ್ರಾಂತಿ ಒಂದು ಮದಾಂಧ. ವಿಶ್ರಾಂತಿ ಅಗತ್ಯವಿಲ್ಲ, ಸಿದ್ಧನಾಗಿದ್ದೇನೆ. ಭೀಮಸೇನ, ತೋಡೆಯನ್ನು ತಟ್ಟಿ ಯುದ್ಧವನ್ನು ಮಾಡು. ಇದು ಈಗ ಬಾ ಮದಾಂಧ. ಕೃಷ್ಣ, ನನ್ನ ಅಂತಿಮ ನಮಸ್ಕಾರಗಳನ್ನು ಸ್ವೀಕರಿಸು. ದುರ್ಯೋಧನ, ನಿನಗೆ ಮೋಕ್ಷವು ಪ್ರಾಪ್ತಿಯಾಗಲಿ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ಶೌರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ಶೌರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ. ಮಂಗಳವರ ಗುಣ ಶ್ರೀಲೋಲಾ ಜಯ, ಮಂಗಳವರ ಗುಣ ಶ್ರೀಲೋಲಾ ಜಯ, ಜಯ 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 ಜೈ ಜೈ ಜೈ, ಜಯ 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 ಜೈ ಜೈ ಜೈ, ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ಶೌರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ. हनुमान के, गुरुज के, श्री उलिरम देवी कृपा पोषण नाटक मंडली के, श्री अळेवरम देवी कृपा पोषण नाटक मंडली के, श्री मल्लेश्वर स्वामी कृपा पोषण नाटक मंडली के, श्री रामचंद्र प्रभु के, बोलो श्री कृष्ण परमात्मा के वंदे